ಹಲೋ ಫ್ರೆಂಡ್ಸ್, ಕೆಲವು ಬಾರಿ ನಾಯಿಗಳು ಹುಲ್ಲು ತಿನ್ನೋದನ್ನು ನೀವು ನೋಡಿರಬಹುದು. ನಾಯಿಗಳು ಏಕೆ ಹುಲ್ಲು ತಿಂತವೆ? ಸ್ನೇಹಿತರೆ, ನಾನು ಡಾಕ್ಟರ್ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ. ಈ ದಿನ ನಾಯಿಗಳು ಹುಲ್ಲು ತಿನ್ನುವ ಬಗ್ಗೆ ಮಾಹಿತಿ ಏನಿದೆ ನೋಡೋಣ. ನಾಯಿಗಳು ಹುಲ್ಲು ತಿನ್ನೋದಕ್ಕೆ ವಿಜ್ಞಾನಿಗಳು ಅನೇಕ ಕಾರಣಗಳನ್ನು ಮುಂದಿಟ್ಟಿದ್ದಾರೆ. ಆ ಕಾರಣಗಳಿಗೆ ಚಿಕಿತ್ಸೆ ನೀಡಿದಾಗ ಹುಲ್ಲು ತಿನ್ನೋದು ಕಡಿಮೆ ಆಗಿದೆ. ಆದರೂ ನಿರ್ದಿಷ್ಟವಾದ ಕಾರಣವನ್ನು ಇನ್ನೂ ಕಂಡುಹಿಡಿಯಬೇಕಾಗಿದೆ ಅಂತಲೇ ಹೇಳಬೇಕು. ವಿಜ್ಞಾನಿಗಳು ಮುಂದಿಟ್ಟಿರೋ ಕಾರಣಗಳನ್ನು ನೋಡೋದಾದರೆ, ಮೊದಲನೇದಾಗಿ ಪೋಷಕಾಂಶಗಳ ಕೊರತೆ. ಸಮರ್ಪಕವಾದ ಬೆಳವಣಿಗೆಗೆ ಆಹಾರದಲ್ಲಿ ಅನ್ನಾಂಗಗಳು ಮತ್ತು ಖನಿಜಾಂಶಗಳ ಜೊತೆಗೆ ನಾರಿನ ಅಂಶ ಕೂಡ ಇರಬೇಕು. ಕೊರತೆಯಾದ ಪೋಷಕಾಂಶ ಅಥವಾ ನಾರಿನ ಅಂಶಕ್ಕಾಗಿ ನಾಯಿಗಳು ಹುಲ್ಲು ತಿನ್ನುತ್ತವೆ ಎನ್ನುವುದು ಒಂದು ಆಲೋಚನೆ. ಹುಲ್ಲು ತಿನ್ನುವ ನಾಯಿಗಳಿಗೆ ಪೋಷಕಾಂಶ ಭರಿತ, ಫೈಬರ್ ಭರಿತ ಆಹಾರವನ್ನು ಕೊಟ್ಟಾಗ ಸುಧಾರಣೆ ಕಂಡುಬಂದಿರೋದು ಈ ಯೋಚನೆಗೆ ಪುಷ್ಟಿ ಕೊಡುತ್ತೆ. ಎರಡನೇದಾಗಿ ಒಂಟಿತನ, ಆತಂಕ, ಬೇಸರ. ಕೆಲವರು ಆತಂಕಗೊಂಡಾಗ ಉಗುರು ಕಡಿಯೋದನ್ನು ನಾವೆಲ್ಲ ನೋಡಿದ್ದೇವೆ. ನಾಯಿಗಳು ಒಂಟಿತನದಿಂದ ಬೇಸರ ಕಳೆಯೋದಕ್ಕೆ ಅಥವಾ ಮಾಲೀಕರಿಂದ ನಿರ್ಲಕ್ಷ್ಯಕ್ಕೆ ಒಳಗಾದಾಗ ಆತಂಕದಿಂದ ಹುಲ್ಲು ತಿನ್ನುತ್ತವೆ ಎನ್ನುವುದು ಕೆಲವು ವಿಜ್ಞಾನಿಗಳ ಅಭಿಮತ. ಈ ನಾಯಿಗಳು ಸಮತೋಲ ಆಹಾರವನ್ನೇ ಪಡಿತಾ ಇರ್ತವೆ ಅನ್ನೋದು ಗಮನಾರ್ಹ. ಇಂಥ ನಾಯಿಗಳು ಮಾಲೀಕರೊಂದಿಗೆ ಕಳೆಯುವ ಸಮಯ ಕಡಿಮೆ ಆದಷ್ಟು ಹುಲ್ಲು ತಿನ್ನೋದು ಹೆಚ್ಚಾಗುತ್ತೆ ಅನ್ನೋದು ಅಧ್ಯಯನದಲ್ಲಿ ಕಂಡುಬಂದಿದೆ. ಹೊಟ್ಟೆ ಅಪ್ಸೆಟ್ ಆದಾಗ ಸ್ವಯಂ ವೈದ್ಯ ಮಾಡಿಕೊಂಡು ನಾಯಿಗಳು ಹುಲ್ಲು ತಿಂದು ವಾಂತಿ ಮಾಡ್ಕೊಳ್ತವೆ. ವಾಂತಿ ಮಾಡ್ಕೊಳ್ಳೋದ್ರಿಂದ ಅವುಗಳ ತೊಂದರೆ ಕಡಿಮೆ ಆಗುತ್ತೆ ಅನ್ನೋದು ಬಹಳ ಪ್ರಚಲಿತವಾಗಿರುವಂಥ ನಂಬಿಕೆ. ಇದರ ಸತ್ಯಾಸತ್ಯತೆ ಪರೀಕ್ಷಿಸೋದಕ್ಕೆ ವಿಜ್ಞಾನಿಗಳು ಅಧ್ಯಯನ ಮಾಡಿದ್ದಾರೆ. ಹುಲ್ಲು ತಿನ್ನುವ ನಾಯಿಗಳಲ್ಲಿ ಕೇವಲ 10% ಮಾತ್ರ ಹೊಟ್ಟೆ ಅಪ್ಸೆಟ್ ಆದಂಥ ನಾಯಿಗಳಿದ್ದವು. ಜೊತೆಗೆ ಹುಲ್ಲು ತಿಂದ ನಾಯಿಗಳಲ್ಲಿ 22% ಮಾತ್ರ ವಾಂತಿ ಮಾಡಿದ್ದು ಈ ಅಧ್ಯಯನದಲ್ಲಿ ಕಂಡುಬಂತು. ಆದ್ದರಿಂದ ಹುಲ್ಲು ತಿನ್ನುವ ಬಹುತೇಕ ನಾಯಿಗಳ ಸ್ಟೊಮ್ಯಾಕ್ ಅಪ್ಸೆಟ್ ಆಗಿರೋದಿಲ್ಲ ಅಥವಾ ತಿಂದ ನಂತರ ಎಲ್ಲವೂ ವಾಂತಿ ಮಾಡೋದಿಲ್ಲ ಅಂತ ಗೊತ್ತಾಗಿರೋದ್ರಿಂದ ನಾಯಿಗಳು ಸ್ವಯಂ ವೈದ್ಯಕ್ಕೋಸ್ಕರ ಹುಲ್ಲು ತಿಂತವೆ ಅನ್ನೋದನ್ನು ಸಮರ್ಥನೆ ಮಾಡೋಕ್ಕಾಗೋದಿಲ್ಲ. ನಾಯಿಗಳ ಇನ್ಸ್ಟಿಂಕ್ಟ್ ಗುಣ. ಕಾಡಿನಲ್ಲಿ ತೋಳಗಳ ಮಲ ಪರೀಕ್ಷೆಯಲ್ಲಿ 11-47% ತೋಳಗಳು ಹುಲ್ಲು ತಿಂತಾ ಇರೋದು ಕಂಡುಬಂದಿದೆ. ಅದರಿಂದ ಹುಲ್ಲು ತಿನ್ನೋದು ಪೂರ್ವಜರ ಬಳುವಳಿ ಇರಬಹುದು ಅನ್ನೋದು ಕೆಲವು ತಜ್ಞರ ಅಭಿಪ್ರಾಯ. ಕಾಡಿನಲ್ಲಿ ಇಡೀ ಸಸ್ಯಾಹಾರಿ ಪ್ರಾಣಿಗಳನ್ನು ಅವುಗಳ ಹೊಟ್ಟೆಯಲ್ಲಿರುವ ಆಹಾರದ ಸಮೇತ ತಿಂತಾ ಇದ್ದು ಅದೇ ರಕ್ತಗತ ಗುಣ ಮುಂದುವರೆದಿರಬಹುದೇ ಅನ್ನೋದು ಕೆಲವರ ಅನುಮಾನ. ಕಾರಣ ಏನೇ ಇರಲಿ, ಹೊಸದಾಗಿ ಚಿಗುರಿದ ಹುಲ್ಲುಗರಿಯನ್ನು ತಿನ್ನೋದಕ್ಕೆ ನಾಯಿಗಳು ಇಷ್ಟಪಡ್ತವೆ ಅನ್ನೋದಂತೂ ನಿಜ. ಇದು ಸಹಜವಾದ ವರ್ತನೆ ಎನ್ನೋದು ವಿಜ್ಞಾನಿಗಳ ಅಭಿಪ್ರಾಯ. ಹಾಗಾದರೆ ನಾಯಿ ಹುಲ್ಲು ತಿಂದರೆ ಚಿಂತಿಸೋ ಅವಶ್ಯಕತೆ ಇಲ್ವೇ ಅಂತ ನೀವು ಕೇಳಬಹುದು. ಯಾವಾಗಲೂ ಒಮ್ಮೊಮ್ಮೆ ತಿಂದರೆ ಯೋಚಿಸಬೇಕಾಗಿಲ್ಲ. ಆದರೆ ಮೇಲಿಂದ ಮೇಲೆ ಹುಲ್ಲು ತಿಂತಾ ಇದ್ದರೆ ಒಮ್ಮೆ ನಿಮ್ಮ ವೈದ್ಯರನ್ನ ಸಂಪರ್ಕಿಸಿ ಆಹಾರದಲ್ಲಿ ಕೊರತೆ ಆಗಲಿ, ಹೊಟ್ಟೆಯಲ್ಲಿ ಜಂತು ಹುಳುಗಳು ಇಲ್ಲ ಅನ್ನೋದನ್ನು ದೃಢಪಡಿಸ್ಕೊಳ್ಳೋದು ಒಳ್ಳೆಯದು. ಹುಲ್ಲು ತಿನ್ನೋದರಿಂದ ತೊಂದರೆ ಆಗುತ್ತಾ? ಹುಲ್ಲಿನಿಂದ ನೇರವಾಗಿ ಯಾವುದೇ ತೊಂದರೆ ಇಲ್ಲ. ಆದರೂ ಹುಲ್ಲಿನ ಜೊತೆಗೆ ಪರೋಪಜೀವಿಗಳ ಮೊಟ್ಟೆಗಳು ಅಥವಾ ಪಾರ್ವೋ ಮುಂತಾದ ಸಾಂಕ್ರಾಮಿಕ ಕಾಯಿಲೆಗಳನ್ನು ಉಂಟು ಮಾಡುವಂಥ ವೈರಸ್ಸು, ಬ್ಯಾಕ್ಟೀರಿಯಾ ಇತ್ಯಾದಿ ನಾಯಿ ಹೊಟ್ಟೆ ಸೇರೋದರಿಂದ ನಾಯಿ ಕಾಯಿಲೆಗಳಿಂದ ನರಳುವ ಸಾಧ್ಯತೆ ಇದೆ. ಅಥವಾ ಹುಲ್ಲಿಗೆ ಸಿಂಪಡಿಸಿರ್ಬೋದಾದಂಥ ಕಳೆನಾಶಕ, ಕ್ರಿಮಿನಾಶಕಗಳಿಂದ ನಾಯಿಗೆ ವಿಷಪ್ರಾಶನ ಆದರೂ ಆಗಬಹುದು. ಹಾಗಾದರೆ ಹುಲ್ಲು ತಿನ್ನುವ ಅಭ್ಯಾಸವನ್ನು ಕಡಿಮೆ ಮಾಡೋದು ಹೇಗೆ? ನಿಮ್ಮ ನಾಯಿ ಹುಲ್ಲು ತಿಂತಾ ಇದ್ದರೆ ಸಂಭವನೀಯ ಕಾರಣ ಯಾವುದು ಅಂತ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಬೇಕಾಗುತ್ತೆ. ವೈದ್ಯರ ಶಿಫಾರಸ್ಸಿನಂತೆ ಪೋಷಕಾಂಶಗಳು ಬೇಕಾದ ಪ್ರಮಾಣದಲ್ಲಿರುವಂಥ ಆಹಾರವನ್ನು ಕೊಡಬೇಕು. ಖಾಲಿ ಹೊಟ್ಟೆಯಲ್ಲಿದ್ದಾಗ ಹುಲ್ಲು ತಿಂತದೆ ಅಂತ ನಿಮಗೆ ಅನಿಸಿದರೆ ಬೆಳಿಗ್ಗೆ ಸ್ವಲ್ಪ ತಿಂಡಿಯನ್ನು ಕೊಟ್ಟು ಹೊರಗಡೆ ಕರ್ಕೊಂಡು ಹೋಗಬೇಕು. ಒಂಟಿತನದ ಬೇಸರದಿಂದ ಹಾಗೆ ಮಾಡ್ತಾ ಇದೆ ಅಂತಾದರೆ ಸಾಧ್ಯವಾದಷ್ಟು ನಾಯಿಯನ್ನು ಒಂಟಿಯಾಗಿ ಬಿಡಬಾರ್ದು. ಹೆಚ್ಚು ಕಾಲ ನಾಯಿಯ ಜೊತೆಗೆ ಗುಣಮಟ್ಟದ ಕಾಲನ್ನು ಕಳೆಯಬೇಕು. ಅಂದರೆ ಅದರ ಜೊತೆಗೆ ಸಕ್ರಿಯವಾಗಿ ಆಟ ಆಡಬೇಕು. ಯಾವುದೇ ನಿರ್ದಿಷ್ಟ ಕಾರಣ ಕಂಡು ಬರದಲೇ ಇದ್ದರೆ ಅದು ತಮ್ಮ ಪೂರ್ವಜರಾದಂತಹ ತೋಳಗಳಿಂದ ಪಡೆದಿರುವ ಬಳುವಳಿ ಇರಬಹುದು. ಆಗ ಹುಲ್ಲು ತಿನ್ನೋಕ್ಕೆ ಹೋಗ್ತಿದ್ದ ಹಾಗೆ ಅದನ್ನು ಗದರಿಸಿ ಅದರ ಗಮನವನ್ನು ಬೇರೆ ಕಡೆ ಸೆಳೆಯೋ ಮೂಲಕ ಅಭ್ಯಾಸವನ್ನು ಬಿಡಿಸಬೇಕಾಗತ್ತೆ. ಒಟ್ಟಾರೆ ನಾಯಿಗಳು ಪೋಷಕಾಂಶಗಳ ಕೊರತೆಯಿಂದ, ಬೇಸರ, ಆತಂಕ, ಒಂಟಿತನದಿಂದ ಅಥವಾ ತಮ್ಮ ಪೂರ್ವಜರಂತೆ ಇನ್ಸ್ಟಿಂಕ್ಟಿನಿಂದ ತಿಂತಾ ಇರಬಹುದು. ಈ ಬಗ್ಗೆ ಯೋಚನೆ ಬೇಡ. ಆದರೆ ಹುಲ್ಲಿನ ಮೂಲಕ ಕಾಯಿಲೆ ಹರಡದ ಹಾಗೆ ನೋಡ್ಕೋಬೇಕು. ಅಂದರೆ ರೋಗ ಪೀಡಿತ ನಾಯಿಗಳು ಓಡಾಡಿರುವ ಜಾಗದಲ್ಲಿ ನಿಮ್ಮ ನಾಯಿಯನ್ನು ಕರೆದುಕೊಂಡು ಹೋಗಬಾರದು. ಹಾಗೆಯೇ ಕ್ರಮಬದ್ಧವಾಗಿ ಜಂತುನಾಶಕ ಔಷಧಿಯನ್ನು ಕೊಡಬೇಕು.
ಸ್ನೇಹಿತರೆ, ಇದು ನಾಯಿ ಹುಲ್ಲು ತಿನ್ನೋದ್ರ ಬಗ್ಗೆ ಹಾಗೆ ಅದನ್ನು ನಿವಾರಿಸ್ಕೊಳ್ಳೋ ಬಗ್ಗೆ ಇರುವಂತಹ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೇ ಇಲ್ಲ ಅಂತ ಆದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.